ಥೂ ದರಿದ್ರ ನಾಯಿ ಇದಳ ಮೇಲೆ ಎಷ್ಟು ಹೇಳಿದ್ರು ಕೇಳಲ್ಲ, ಇಲ್ಲೇ ಬಂದು ಸಾಯ್ತೈತೆ. ಬಾಗ್ಲೇಬೇಕಾ ನಿನಗೆ ಸಾಯಕ್ಕೆ? ಥೂ ಹೋಗಲ್ಲ, ಎಲ್ಲಾದ್ರೂ ಸಾಯಿ. ಏಯ್ ಏನಮ್ಮ ನೀನು, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ನಮ್ಮನೆ ಬಾಗ್ಲಿಗೆ ಬಂದು ನಾಯಿಗಳಿಗೆ ಊಟ ಹಾಕ್ತೀಯಾ? ಆಂಟಿ, ನಾನೆಲ್ಲಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಮಾಡಿದೆ? ನಾನು ನ್ಯೂಸ್ ಪೇಪರ್ ತಂದಿದ್ದೀನಿ, ಇದ್ರ ಮೇಲೆ ಊಟ ಹಾಕ್ಬಿಟ್ಟು ಅವ್ರು ತಿಂದ್ಮೇಲೆ ನ್ಯೂಸ್ ಪೇಪರ್ನ ಬಿಸಾಕ್ತೀನಿ ಆಂಟಿ. ಹಾಗಂತ ಇಲ್ಲಿ ಬಂದು ಊಟ ಹಾಕ್ಬಿಟ್ಟೋದ್ರೆ ದಿನ ಬೆಳಗ್ಗೆ ಎದ್ದು ನೀನು ಬಂದು ಬಾಗ್ಲು ತೊಳ್ಕೊಡ್ತೀಯ ನನಗೆ? ಇನ್ನೊಂದ್ಸಲ ಇಲ್ಲಿ ಬಂದರೆ ಸರಿ ಇರಲ್ಲ ನೋಡು. ಕುರು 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 ಕುರು. ಇದೇನಂಟಿ, ಏನಾಯ್ತು? ಯಾರನ್ನ ಹುಡುಕ್ತಾ ಇದ್ದೀರಾ? ಅದು ನಾಯಿಗಳು ಹುಡುಕ್ತಾ ಇದ್ದೀನಮ್ಮ. ಬೇಡದಿರೋ ಟೈಮಲ್ಲೆಲ್ಲ ಇಲ್ಲೇ ಬಿದ್ದಿರುತ್ತೆ. ಇವತ್ತು ನೋಡು ಊಟ ಹಾಕ್ಬೇಕಂದ್ರೆ ಒಂದು ನಾಯಿನೂ ಕಾಣಿಸ್ತಾ ಇಲ್ಲ. ನಾಯಿ ಹುಡುಕ್ತಾ ಇದ್ದೀರಾ ನೀವು? ಹೌದು, ಇವತ್ತು ಕಾಳಭೈರವ ಜಯಂತಿ. ಇವತ್ತು ನಾಯಿಗಳಿಗೆ ಊಟ ಹಾಕಬೇಕು, ಅದಕ್ಕೆ ಹುಡುಕ್ತಾ ಇದ್ದೀನಿ. ಓಹ್, ನಮ್ಮ ಮನೆ ಪಕ್ಕದಲ್ಲಿ ಟಾಮಿ ಇದೆ, ಕರ್ಕೊಂಡು ಬರಲ್ಲ ಅವನ್ನ? ಅಯ್ಯ, ಆ ಟಾಮಿಗೇನು? ಟಾಮಿ ನಮ್ಮನೇಲೂ ಇದೆ. ನನಗೆ ಕಪ್ಪು ನಾಯಿನೇ ಬೇಕು, ಚಪಾತಿ ಮತ್ತು ಬೆಲ್ಲ ತಿನ್ಸೋಕ್ಕೆ. ಅದೇ ಅನ್ಕೊಂಡೆ, ಮನೆ ಬಾಗ್ಲಿಗೆ ಬರೋ ದೇವ್ರನ್ನ ಕಾಲಲ್ಲಿ ಹೊತ್ತು ಕಳಿಸಿ ಈಗ ದೇವ್ರನ್ನ ಹುಡುಕ್ತವ್ರಂತೆ. ಹಾಂ ಏನೋ? ಹಾಂ ಏನಿಲ್ಲ ಆಂಟಿ, ಹುಡುಕಿ ಸಿಗ್ಬೋದೇನೋ ದೇವರು. ಇನ್ನೇನು ಮಾಡೋದು, ಹುಡುಕ್ಲೇಬೇಕಲ್ಲ.